ನನಗೊಂದಿಷ್ಟು ವಿಶ್ರಾಂತಿ ತಗೋಬೇಕು, ಶಾಲೆ ಕ್ಲಾಸು ಓದುಗಳಿಂದ ದಣಿದ ಮಗಳು ಅಮ್ಮನಿಗೆ ಹೇಳಿದಳು. ಮಗಳೇ, ಮೊದಲು ಚೆನ್ನಾಗಿ ಓದು, ವಿದ್ಯಾಭ್ಯಾಸ ಮಾಡು, ನಂತರ ವಿಶ್ರಾಂತಿಯೇ ಅಲ್ಲವೇ? ಮಗಳು ಎದ್ದು ಓದಲು ಕುಳಿತಳು. ವಿಶ್ರಾಂತಿ ತಗೊಳ್ಳೋದು ಹಾಗೆಯೇ ಉಳಿತು. ಅಮ್ಮ, ಸ್ವಲ್ಪ ಟೈಮ್ ಕೊಡು, ಸ್ವಲ್ಪ ವಿಶ್ರಾಂತಿ ತಗೋತೇನೆ, ಆಫೀಸಿಂದ ಮನೆಗೆ ಬಂದ ಮಗಳು ಹೇಳಿದಳು. ನಾನು ಸುಸ್ತಾಗಿದ್ದೀನಮ್ಮ. ಅರೆ, ಮೊದಲು ಮದುವೆ ಮಾಡಿಕೊಂಡು ಸೆಟಲ್ ಆಗು, ಮತ್ತೆ ಆರಾಮನೇ ಅಲ್ವೇ? ಅಮ್ಮನ ಮಾತು. ಅರೆ, ಈಗಲೇ ಏನು ಅವಸರ ಅಮ್ಮ, ಒಂದೆರಡು ವರ್ಷ ಕಳೀಲಿ. ಅರೆ, ಸರಿಯಾದ ಸಮಯಕ್ಕೆ ಮದುವೆ, ಮಕ್ಕಳಾದರೆ ಟೆನ್ಷನ್ ಇರಲ್ಲಮ್ಮ, ಮತ್ತೆ ಆರಾಮನೇ ಅಲ್ವಾ? ಮಗಳು ಮದುವೆ ಮಾಡಿಕೊಳ್ಳಲು ತಯಾರಾದಳು, ವಿಶ್ರಾಂತಿ ತಗೊಳ್ಳೋದು ಹಾಗೆಯೇ ಉಳಿಯಿತು. ಮದುವೆ ಆಯಿತು, ಮಗಳು ಎರಡು ಮಕ್ಕಳ ತಾಯಿಯೂ ಆದಳು, ವಿಶ್ರಾಂತಿ ತಗೊಳ್ಳೋದು ಹಾಗೇ ಉಳಿಯಿತು. ನೀನು ಅಮ್ಮ, ಮಕ್ಕಳನ್ನು ನೋಡಿಕೊಳ್ಳಲು ನೀನು ಎಚ್ಚರವಿರಬೇಕಲ್ಲ. ನನಗೆ ಬೆಳಗ್ಗೆ ಆಫೀಸಿಗೆ ಹೋಗಬೇಕು ತಾನೆ, ಇನ್ನೊಂದು ಸ್ವಲ್ಪ ದಿನ ಅಷ್ಟೇ. ಮಕ್ಕಳು ದೊಡ್ಡವರಾದರೆ ಆಮೇಲೆ ನಿನಗೆ ವಿಶ್ರಾಂತಿನೇ ಅಲ್ವಾ? ಗಂಡನ ಮಾತು. ಎರಡು ಮಕ್ಕಳಿಗಾಗಿ ಎಷ್ಟೋ ರಾತ್ರಿ ಸರಿಯಾದ ನಿದ್ರೆ ಇಲ್ಲದೆ ಕಳೆದಳು, ಮತ್ತೆ ವಿಶ್ರಾಂತಿ ತಗೊಳ್ಳೋದು ಹಾಗೇ ಉಳಿಯಿತು. ಮಕ್ಕಳ ಕಡೆ ಗಮನ ಕೊಡು, ಅವರಿಗೆ ಓದಿಸು, ಮತ್ತೆ ಆರಾಮನೇ ಅಲ್ವಾ? ಮಕ್ಕಳ ಹೋಮ್ವರ್ಕ್ ಮತ್ತು ಪ್ರಾಜೆಕ್ಟ್ ಮಾಡಿಸಲು ಕುಳಿತುಕೊಂಡಳು, ವಿಶ್ರಾಂತಿ ತಗೊಳ್ಳೋದು ಹಾಗೇ ಉಳಿಯಿತು. ಮಕ್ಕಳು ಓದಿ ಬರೆದು ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಂಡಿದ್ದಾರೆ. ಈಗಲಾದರೂ ಸ್ವಲ್ಪ ಆರಾಮಾಗಿರ್ತೀನಿ. ಇನ್ನೂ ಮಕ್ಕಳ ಮದುವೆ ಮಾಡಬೇಕು, ಈ ಜವಾಬ್ದಾರಿ ಕಳ್ಕೊಂಡ್ರೆ ಮತ್ತೆ ಆರಾಮನೇ ಅಲ್ವಾ? ಅವಳು ಧೈರ್ಯ ತಂದುಕೊಂಡ್ಳು, ಮದುವೆಗಳನ್ನು ಸುಧಾರಿಸಿ ಆಯಿತು, ಮತ್ತೆ ವಿಶ್ರಾಂತಿ ತಗೊಳ್ಳೋದು ಹಾಗೇ ಉಳಿಯಿತು. ಮಕ್ಕಳ ಸಂಸಾರ ನಡೀತಾ ಇದೆ, ಈಗ ನಾನು ಸ್ವಲ್ಪ ವಿಶ್ರಾಂತಿ ತಗೋತೇನೆ. ಅರೆ, ನಮ್ಮ ಮಗಳು ತಾಯಿ ಆಗ್ತಾ ಇದ್ದಾಳೆ, ಚೊಚ್ಚಲ ಹೆರಿಗೆ, ಬಾಣಂತನ ತವರಲ್ಲೇ ಅಲ್ವಾ? ತಯಾರಿ ಮಾಡೋಣ. ನಮ್ಮ ಮಗಳ ಹೆರಿಗೆ ಬಾಣಂತನ ಮುಗಿದಿದೆ ಅಬ್ಬ, ಈ ಜವಾಬ್ದಾರಿ ಮುಗೀತು, ಆದರೆ ವಿಶ್ರಾಂತಿ ತಗೊಳ್ಳೋದು ಹಾಗೇ ಉಳಿಯಿತು. ಅಮ್ಮ, ನಾನು ಮತ್ತೆ ಕೆಲಸಕ್ಕೆ ಹೋಗಬೇಕು, ನೀನು ಆಕಾಶನನ್ನು ನೋಡ್ಕೊಂಡಿರ್ತೀಯಲ್ಲ? ಮೊಮ್ಮಗನ ಹಿಂದೆ ಓಡ್ತಾ ಆಡ್ತಾ ಸುಸ್ತಾದಳು, ಮತ್ತೆ ವಿಶ್ರಾಂತಿ ತಗೊಳ್ಳೋದು ಹಾಗೇ ಉಳಿಯಿತು. ಮೊಮ್ಮಗನು ದೊಡ್ಡವನಾದ, ಎಲ್ಲ ಜವಾಬ್ದಾರಿಗಳು ಮುಗೀತು, ಇನ್ನಾದರೂ ಸ್ವಲ್ಪ ವಿಶ್ರಾಂತಿ ತಗೋತೀನಿ. ಲೇ, ಕೇಳಿಸ್ತಾ ಇದೆಯಾ? ನನ್ನ ಮಂಡಿ ನೋಡಿದೀಯಾ? ಹೇಳೋಕ್ಕೂ ಕಷ್ಟ ಆಗ್ತಾ ಇದೆ ಕಣೆ. ಬಹುಶಃ ಬಿ ಪಿನೂ ಹೆಚ್ಚಾಗಿದೆ, ಡಯಾಬಿಟಿಸ್ ಬೇರೆ ಇದೆ. ಡಾಕ್ಟರ್ ಹುಷಾರಾಗಿರೋಕೆ ಹೇಳಿದಾರೆ ಕಣೆ. ಗಂಡನ ಮಾತು. ಪತಿ ಸೇವೆ ಮಾಡ್ತಾ ಮಾಡ್ತಾ ಉಳಿದ ಅಷ್ಟಿಷ್ಟು ಜೀವನಾನೂ ಕಳೀತು, ವಿಶ್ರಾಂತಿ ತಗೊಳ್ಳೋದು ಹಾಗೇನೇ ಉಳಿತು. ಒಂದಿನ ಭಗವಂತ ಸ್ವತಃ ಭೂಮಿಗೆ ಬಂದು, ವಿಶ್ರಾಂತಿ ತಗೋಬೇಕಲ್ಲ ನಿನಗೆ, ಬಾ ಅಂತ ಕರೆದ. ಅವಳು ಎರಡೂ ಕೈ ಜೋಡಿಸಿ ಕಣ್ಣು ತುಂಬಿಕೊಂಡಳು. ಭಗವಂತ ಅವಳನ್ನು ಕರೆದುಕೊಂಡು ಹೋದ. ಕೊನೆಗೂ ಅವಳಿಗೆ ವಿಶ್ರಾಂತಿ ಸಿಕ್ತು, ಎಂದೆಂದಿಗೂ ಎಂದೆಂದಿಗೂ. ಎಲ್ಲ ಮಹಿಳೆಯರಿಗೆ ಸಮರ್ಪಿತ. ಇದು ಯಾರು ಬರೆದಿದ್ದೋ ಗೊತ್ತಿಲ್ಲ, ಹಿಂದಿಯಲ್ಲಿ ತುಂಬ ವೈರಲ್ ಆಗಿತ್ತು. ಇದನ್ನು ಕನ್ನಡಕ್ಕೆ ಅನುವಾದ ಮಾಡಿರೋದು MS ಸುರೇಶ್ ಅಂತ. ಅವರಿಗೆ ನಮ್ಮ ಎಲ್ಲ ಹೆಣ್ಣು ಮಕ್ಕಳ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು.